ಜಯದ ಜಾಲವನ್ನೇ ಕಟ್ಟಿ ಹಾಕಿಕೊಂಡಿರುವ ಜಯಶ್ರೀ ಹೆಸರಿಗೆ ತಕ್ಕಂತೆ 100 ಮುಡಿ ಸುಂದರಿ, ಸೂರ್ಯಲೋಕದ ಸುಂದರಿಯರ ರೂಪವನ್ನೇ ಮೀರಿಸಿರುವ ಆ ಜಯಶ್ರೀಯನ್ನು ಇಂದು ನಾಲ್ಕನಿಗೆ ದಕ್ಕಿಸಿಕೊಂಡಾಗಲೇ ತಿಳಿಯುವುದು ಆ ವಿಶ್ವನಿಗೆ ವಿಶ್ವನಾಥ ಭೂಲೋಕದ ಭುವನೇಶ್ವರಿಯನ್ನೇ ಭದ್ರವಾಗಿ ಕಟ್ಟಿ ಹಾಕಿರುವ ಈ ಕರ್ಮೇಂದ್ರನಿಗೆ ಬಂದು ಸ್ವಚ್ಛಿನಿಂದ ಮಾತನಾಡಿದೆಯಲ್ಲ, ಅದರ ಸೇಡಿನ ಕಿಡಿಯೊಂದು ನಿನ್ನ ತಂಗಿಯ ಶೀಲಕ್ಕೆ, ನಿನ್ನ ತಂಗಿಯ ಶೀಲಕ್ಕೆ ಧಕ್ಕೆಯಾಯಿತೆಂದು ತಿಳಿದುಕೋ. ದಿನ ದೇವರಿಗೆ ಬರುವ ಜಯಶ್ರೀ ಇನ್ನು ಇಷ್ಟೊತ್ತಾದರೂ ಏಕೆ ಬರಲಿಲ್ಲ? ಅವಳೇ ಬಂದಂತೆ ಕಾಣುತ್ತಿದೆ. ಬರಲಿ ಬರಲಿ, ಬಿರುಗಾಳಿಯಂತ ಬೀಸಿಯಾರ ಗಾಯ ಮಾಡದೆ ಕಚ್ಚಿ ತೀರಿಸಿಕೊಂಡರಾಯಿತು. ಸ್ವಲ್ಪ ದಾರಿ ಬಿಡಿ ಸರ್. ನಿನಗೆ ದಾರಿ ಬಿಟ್ಟು ಮೇರು ಪರ್ವತವನ್ನೇರಿ ಕುಳಿತುಕೊಳ್ಳಬೇಕೆಂದು ಬಂದು ನಿಂತೆನು ಜಯಶ್ರೀ. ನೀ ಬರುವ ಸಮಯ ನೋಡಿ ನಿಮ್ಮ ಮಾತಿನ ಅರ್ಥ ನನಗಾಗಲಿ. ನಿಲ್ಲು ಜಯಶ್ರೀ. ಯಾಕೆ ಸರ್, ನನ್ನ ಬಳಿ ಏನ್ ಕೆಲಸ ನಿಮ್ದು? ಯಾಕೆಂದು ನನ್ನನ್ನೇ ಕೇಳುತ್ತಿರುವೆಯಲ್ಲ ಜಯಶ್ರೀ. ವರವಿಲ್ಲದ ಹರನನ್ನು ಪೂಜಿಸಿದರೆ ಎಂತು ಹರಸುವನು ಆ ನಿನ್ನ ದೇವರು? ಜೀವವಿರುವ ಕಲ್ಲು ಮೂರ್ತಿಯ ಕಲ್ಲಾಗಿ ಕುಳಿತಿರುವಾಗ ಅವನಲ್ಲಿಗೆ ಹೋಗದೆ ಈ ನಲ್ಲನಿಗೆ ವಧು ನಾನೆಂದು ಬೇಡಿಕೊಂಡರೆ ಮಧು ತುಂಬಿದ ಸಿಹಿ ಜೇನಾಗುವುದು ನಿನ್ನ ಬಾಳು. ನನ್ನ ಮಾತನ್ನು ತಿರಸ್ಕರಿಸಿ ನಡೆದರೆ ನಿನ್ನ ಬಾಳಾಗುವುದು ಬರೀ ಕಣ್ಣೀರಿನ ಗೋಳು. ನೋಡು ಜಯಶ್ರೀ, ಯೋಚಿಸದೆ ಬೇಗ ನನ್ನ ಒಳಗು. ದೂರ ಸರಿದ ಮಾತನಾಡಲೇ ದುರಾತ್ಮ. ನಿನ್ನಂಥವನ ಕಡೆಯಿಂದ ಪಾಠ ಹೇಳಿಸಿಕೊಳ್ಳುವ ಅಗತ್ಯ ನನಗಿಲ್ಲ. ಯಾರ ಬಾಳು ಯಾರ ಗೋಳದಲ್ಲಿ ನಡೆದಾಡ್ದೋ ನರಪೇತುವೆ. ನಿನಗೇನು ಗೊತ್ತೋ ನನ್ನ ಕೈ ಹಿಡಿಯಲು ಶಿವನ ಉರಿಗಣ್ಣಿನಲ್ಲಿದ್ದಾನೆ ಅಂತ. ಹೆಚ್ಚಿಗೆ ಮರು ಮಾತನಾಡಿದ ಹೊರಟು ಹೋಗ ಮೊದಲಿಲ್ಲಿದ್ದ. ಹೊರಟು ಹೋಗಲು ಬಂದಿಲ್ಲ ಜಯಶ್ರೀ. ದಟ್ಟವಾದ ಈ ಕಾಡಡವಿಯಲ್ಲಿ ನೀನುಟ್ಟ ಬಟ್ಟೆಯನ್ನು ಬಿಚ್ಚಾಕಿ ಯಾರು ಮುಟ್ಟದ ಈ ಮಡಿಕೆಯನ್ನು ಕುಟ್ಟಿ ತಿನ್ನಬೇಕೆಂದು ಬಂದಿರುವೆ. ಮುಟ್ಟಿದ್ರೆ ಸುಟ್ಟು ಬೂದಿಯಾಗಿ ಹೋಗವೆ. ನನ್ನ ಶೀಲಕ್ಕಾಗಿ ಕೆಟ್ಟ ಗಂಡನಿಟ್ಟು ನೀನು ನನ್ನನ್ನು ಮುಟ್ಟಲು ಬಂದಿದ್ದೆ. ಆದರೆ ಅರಕು ಮೆಟ್ಟು ನಿನಗಾಗಿ ಕಾದು ಕುಳಿತಿದೆ. ಎಚ್ಚರ. ಮೆಟ್ಟಿನ ಬೆದರಿಕೆ ತೋರಿಸುವ ಕೆಟ್ಟ ಸೂಳೆ. ಬ್ರಹ್ಮನ ಬೆದರಿಕೆ ಇಲ್ಲದ ಈ ಬಹಾದೂರ ನಿನ್ನಂತ ಭೂತ ಪೇತ್ರಕ್ಕೆ ಹೆದರುವನೆ? ಪುಟದೇಳುವನ ಕಾಮದ ಕಿಡಿ ಆವೇಶಕ್ಕೆ ನೀನೆಂದು ಬಲಿಯಾಗದಿದ್ದರೆ ಕಟ್ಟಿ ಹೊತ್ತೊಯ್ಯಬೇಕಾಗುತ್ತದೆ ಈ ಬಿಟ್ಟ ಪುರುಷನ ಬಂದಿರಕ್ಕೆ. ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಂತ ತಿಳ್ಕೊ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಮಾರಿ
ಹೇ, ಮುರಿದರೆ ಮಾರಿಯಿಂದ ಚೀರಾಡಿ ತನ್ನ ಶೀಲವನ್ನೇ ಕಳೆದುಕೊಂಡರು ಇನ್ನಂತ ಅನೇಕ ವೀರ ಖರತಿಯರು. ನೋಡು ಜಯಶ್ರೀ, ವರದಕ್ಷಿಣೆ ಎಂದು ಒತ್ತಿ ಹೇಳುವ ಈ ಕಾಲದಲ್ಲಿ ಸುಮ್ಮನೆ ನಿನ್ನ ಮಾಂಗಲ್ಯ ಭಾಗ್ಯ ಕಳೆದುಕೊಳ್ಳಬೇಡ. ನೀ ನನಗೊಲಿದು ನನ್ನ ಪ್ರೇಷಿಯಾಗಿ ಬಂದರೆ ಶ್ರೀಮಂತ ಸಿಂಹಾಸನದ ಮೇಲೆ ಕೂಡಿಸುವೆ ನಿನ್ನನ್ನು. ಯೋಚಿಸದೆ ಬೇಗ ನನ್ನ ಕರ್ಮಿದ್ರ, ನೀನು ಕೂಡಿಸುತ್ತಿರುವ ನಿನ್ನ ಸಿಂಹಾಸನ ನನ್ನ ಹರಕು ಚಪ್ಪಲಿಗೆ ಸಮಾನ. ವರದಕ್ಷಿಣೆ ಒತ್ತಡಕ್ಕೆ ಒಲಿದು ನಿನ್ನಂತವರಿಗೆ ಸೆರಗು ಹಾಸುವ ಹೇಸಿ ಹೆಣ್ಣಲ್ಲ ಈ ಜಯಶ್ರೀ. ಪವಿತ್ರ ಕನ್ನಡದ ನೆಲದಲ್ಲಿ ಜನಿಸಿದ ಈ ಹೆಣ್ಣಿನ ಮೇಲೆ ಕಾಮ ಪ್ರಯೋಗ ಮಾಡಲು ಮುಂದಾಗಿದ್ದೆ. ಆದ್ರೆ ನಿನ್ನ ರಕ್ತವನ್ನು ಕುಡಿಯುವ ಮಹಾ ರಾಕ್ಷಸಿ ರಾಕ್ಷಸಿ ಕನ್ನಡ ಗರತಿ ರಾಕ್ಷಸಿ ನೀನಾಗಿ ನನ್ನ ರಕ್ತ ಕುಡಿಯಲು ಬಂದರೆ ನಾನಾಗ ನಿಲ್ಲವೇ? ಆ ನಿನ್ನ ಗುರು ಶುಕ್ರಾಚಾರ್ಯನಾಗಿ ಕೃಷ್ಣನ ಕಡಿಯಬೇಕೆಂದ ಹೋದ ವೈಕಾಸುರ ರಾಕ್ಷಸ ಕೃಷ್ಣನ ಕೈಯಲ್ಲಿ ಸುಟ್ಟು ಭಸ್ಮವಾಗಿ ಈ ಸೃಷ್ಟಿಯನ್ನೇ ನಡೆಸುತ್ತಿರುವ 4 ವೇದಗಳನ್ನು ಕತ್ತು ಆ ಸೋಮ ರಾಕ್ಷಸ ಅದೇ ಕೃಷ್ಣನಿಂದ ಸತ್ತು ಹೋದ. ಇಂದು ರಾಮಾಯಣವನ್ನೇ ಗೆಲ್ಲಬೇಕೆಂದ ಬಂದ ಆ ಶೂರ್ಪನಖಿ ರಾಮನ ರೂಪಕ್ಕೆ ಮರುಳಾಗಿ ರಾಮನ ತಮ್ಮ ಲಕ್ಷ್ಮಣನಿಂದ ನನ್ನ ಮೂಗು ಸ್ಥಳಗಳನ್ನೇ ಕಳೆದುಕೊಂಡಳು. ಅದರಂತೆ ನೀ ರಾಕ್ಷಸಿಯಾಗಿ ನನ್ನ ರಕ್ತದ ಮೇಲಾಸೆ ಇಟ್ಟರೆ ಸತ್ತು ಹೋದರು ನನ್ನ ದಂತಗಳಿಂದ ನಿನ್ನ ಗಲ್ಲದ ಮೇಲೆ ನನ್ನ ಮೂರ್ತಿ ಕೆತ್ತದೆ ಬಿಡಲಾರೆ. ಮೂರ್ತಿ ಕೆತ್ತಲು ಬಂದವರ ಕತ್ತ ತೆಗೆಯುವ ಶಕ್ತಿ ಹೆಣ್ಣಿಗಿಲ್ಲ ಅಂತ ತಿಳಿದುಕೊಂಡಿರುವೇನಲ್ಲ ಅಂಡ ಸೂಳೆಯ ಮಗನೇ. ಹೆಣ್ಣಿನ ಮಾಯಾ ಶಕ್ತಿ ನಿನ್ನಂಥವನಿಗೆ ಏನೋ ಗೊತ್ತು. ರಾಮಾಯಣ ಮಹಾಭಾರತದಲ್ಲಿ ಹೆಣ್ಣಿಗಾಗಿ ಎಷ್ಟೋ ಜನ ತಮ್ಮ ರುಂಡವನ್ನೇ ಕಳೆದುಕೊಂಡಿದ್ದಾರೆ. ಅದರಂತೆ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದರೆ ನಿನ್ನ ರುಂಡವನ್ನೇ ಚಂಡಾಡ್ಬಿಡ್ತೀನಿ. ಗಂಡಸು ಈ ಕರ್ಮಗೆಟ್ಟ ಕರ್ಮೇಂದ್ರ ಖಳನಾಯಕನಿಗೆ ಗಂಡಸ್ಥಾನದ ಮಾತು ಹೇಳಿದ ಹೆಣ್ಣೆ. ನನ್ನ ರುಂಡ ನನ್ನ ಗಂಡಸ್ಥಾನಕ್ಕೆ ಸವಾಲು ಹಾಕಿದ ರಂಡೆ. ನನ್ನ ರುಂಡ ಹೋದರು ನಿನ್ನ ಕೊಂಡೆ ಹಣ್ಣಿನಂತಿರುವ ತುಟಿ ಕಚ್ಚದೆ ಬಿಡಲಾರೆ. ಬ್ರಹ್ಮನ ಬೆದರಿಕೆ ಇಲ್ಲದ ಈ ಬಹಾದೂರ ಇನ್ನಂತ ಭೂತ ಪೇತ್ರಕ್ಕೆ ಹೆದರುವರೆ. ಜಯಶ್ರೀ, ಹೆಣ್ಣಿನ ಬಗ್ಗೆ ನೀನೆಷ್ಟು ಜಗಕ್ಕೆ ಜಳಿಪಿಸಿದರು ನಿನ್ನನ್ನು ಬಿಟ್ಟು ಹಿಂದೆ ಸರಿಯಲಾರ ಈ ಕರ್ಮೇಂದ್ರ. ದೂರ ಸರಿದು ಮಾತನಾಡಲೇ ನೀಚ. ಗರತಿಯ ಹಲ್ಲೆ ಮೇಲೆ ಕಣ್ಣು ಹಾಕಿದ ದೇವೇಂದ್ರ ಸ್ಥಿತಿ ಏನಾಯ್ತು? ಗುರು ಪತ್ನಿಯ ಮೇಲೆ ಮೋಹ ಮಾಡಿದ ಆ ಚಂದ್ರನ ಸ್ಥಿತಿ ಏನಾಯ್ತು? ಸೀತೆ ದ್ರೌಪದಿಯ ಮೇಲೆ ಕಣ್ಣು ಹಾಕಿದ ಆ ರಾಮಾಯಣ ಮಹಾಭಾರತದಲ್ಲಿ ಇರುವವರ ಸ್ಥಿತಿ ಏನಾಗಿದೆ ಎಂಬುದನ್ನು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಟುಕೊಂಡು ಮಾತನಾಡು. ಜಯಶ್ರೀ, ಮನ್ಮಥನ ಮಾಯಾ ಜಾಲಕ್ಕೆ ಬಿದ್ದ ಆ ಪೆದ್ದರ ಬೆದರಿಕೆ ನನಗೆ ತೋರಿಸಿದೆ. ಗುರುಪತ್ನಿಯ ಮೇಲೆ ಮೋಹ ಹುಟ್ಟಿಸಿ ಲೋಕಕ್ಕೆ ಚಂದ್ರನು ದೋಷಿ ಎಂದು ಜರಿಯುವ ಹಾಗೆ ಮಾಡಿದವನು ನನ್ನಂತ ಮನ್ಮಥ. ಅಹಲ್ಯೆಯ ಮೇಲೆ ಮೋಹ ಹುಟ್ಟಿಸಿ ಮಧ್ಯರಾತ್ರಿಯಲ್ಲಿ ಹುಂಜದ ಹಾಗೆ ಕೂಗಿ ಅಹಲ್ಯೆಯ ಜೊತೆ ದೇವೇಂದ್ರನನ್ನು ಮಲಗುವಂತೆ ಮಾಡಿದವನು ನನ್ನಂಥ ಮನ್ಮಥ.
ಭಯದ ಜಾಲವನ್ನು ಕಟ್ಟಿ ಹಾಕಿಟ್ಟವ ನಿನ್ನ ಜಯಸಿಗೆನೆ ಆ ಮನ್ಮಥರಾಜರಿಗೆ ಬೇಕಾಗಿಲ್ಲ. ಮುಗಿಯಿತು ನಿನ್ನ ಚೀಲದ ಪಟ. ಮರ್ಯಾದೆ ಎಲ್ಲೋ ಕಾಮದಿಂದ ಕೊಪ್ಪಿ ಉಪ್ಪಿನಿಂದ ಮಾತನಾಡುವ ಕರ್ಮೇಂದ್ರ, ನೀನು ನನ್ನ ಮರ್ಯಾದೆ ಕಳೆಯ ಹೊತ್ತಿನಲ್ಲಿ ನಿನ್ನ ಮರ್ಯಾದೆ ಕಳೀತಾರೆ ಈ ಸಮಾಜದ ವೀರ ಗರತಿಯರು. ಇದೊಂದು ಸೂಳೆಯರ ಸಮಾಜ ಜಯಶ್ರೀ. ಈ ನಿನ್ನ ಹಾಳು ಸಮಾಜದಲ್ಲಿ ಎಂತೆಂತ ಪವಿತ್ರತೆ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಗೊತ್ತೇ. ಗಂಡನ ಗರುಡ ಧ್ವಜನೆಂದು ಗಂಡನೆದುರಿಗೆ ಬಂಡ ಹಚ್ಚಿ ಮಾತನಾಡಿ ಮುಚ್ಚು ಮರೆಯಲ್ಲಿ ಮಿಂಡನ ಕೈ ಹಿಡಿದು ಬಾಳುವ ಬಂಡ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮೈದುನನೊಬ್ಬ ಮಗನೆಂಬುದನ್ನೇ ಅರಿದೆ ಮೈದುನನ ಮೇಲೆ ಕಾಮದ ಕಣ್ಣೀರೆರಚಿದ ಕತ್ತೆ ಅತ್ತಿಗೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರನಂತಿರುವ ಗಂಡನನ್ನು ಹೊರಹಾಕಿ ಕಾಮದ ಲಾಲಾಶ ವಿಟ ಪುರುಷನೊಡನೆ ಅಂಗ ಸುಖ ಬಯಸುವ ಭಂಡ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ಮನೆಯಲ್ಲಿಲ್ಲದಾಗ ಮಿಂಡನಿಗೆ ಫೋನ್ ಮಾಡಿ ಮಿಂಡನ ಜೊತೆ ಚಕ್ಕಂದ ವಾಡುವ ಬಂಡ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಗರತಿಯಾಗಿ ಹೇಗೆ ಬಾಳುವಿನಿ ಈ ಕಾಮಿನಿಯರ ಕಾಲದಲ್ಲಿ? ಈ ಮಾತನ್ನು ಹೊಗಳುತ್ತಿರುವ ಮೊದಲು ನೀನು ಎಷ್ಟು ಜನರ ರಕ್ತಕ್ಕೆ ಜನಿಸಿ ಬಂದಿರವಿಲ್ಲ ಚಾಂಡ. ಹರಿ ಹರಿ ಬ್ರಹ್ಮಾದಿ ಶಕ್ತಿಯಿಂದ ಅವತರಿಸಿ ಬಂದಿರುವ ಈ ಹೆಣ್ಣಿಗೆ ಅಲ್ಲದನ್ನು ಮಾತಾಡಿದ್ದೆ ಆದ್ರೆ ನಿನ್ನ ಕಳೆ ಬರಹವನು ಹೊತ್ತೊಯ್ಲು ಬರ್ತಾನೆಯಾ ನನ್ನ ದೇವರು. ಕಾಲ ಯಮರಾಯನನ್ನೇ ಕಾಲ ಕೆಳಗೆ ಹಾಕಿ ತುಳಿದಿರುವ ಈ ಕರ್ಮೇಂದ್ರನಿಗೆ ಆ ದೇವರಂಜಿಕೆಯೇ. ಜಯಶ್ರೀ, ಬಿಡು ಈ ನಿನ್ನ ಹಠ. ಈಗ ವಿಟ ನೀನೆಂದು ಅಪ್ಪಿಕೊಳ್ಳದಿದ್ದಲೇ ಮುಗಿಯಿತು ನಿನ್ನ ಶೀಲದ ಪಾಠ. ಶಹಬಾಷ್ ಕರ್ಮೇಂದ್ರ, ಶಹಬಾಷ್. ಓರ್ವ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರದ ಪ್ರಯೋಗ ನಡೆಸಿರುವೆಯಲ್ಲ, ನಿನಗ ಯಾವ ಬಹುಮಾನ ಕೊಡಬೇಕು? ಇನ್ಸ್ಪೆಕ್ಟರ್, ಈ ನನ್ನ ಹೋರಾಟದಲ್ಲಿ ಅಡ್ಡಾಯಿಸಿ ಮಾತನಾಡಲಿಕ್ಕೆ ನೀ ಯಾವನಲ್ಲ? ನೀನ್ ಯಾರೆಂದು ಹೆದರಿಸಿ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಕಾರಣರಾದರೆ ಅವರ ಕಣ್ಣು ಕಿತ್ತು ಮಣ್ಣಾಗ ಮುಗ್ಸಾಕ್ ಬಂದಿರೋ ನಾನೊಬ್ಬ ಸರ್ಕಾರದ ಹುಲಿಯಲ್ಲ. ಸರ್ಕಾರದ ಹುಲಿ? ಸರ್ಕಾರದ ಹುಲಿಗಳನ್ನೇ ಸೋಲಿಸಲು ಸಿದ್ಧನಾಗಿ ನಿಂತಿರುವ ಈ ಖಂಡಿಗೆಲೆ ನೀನಾವ ಸರ್ಕಾರದ ಹುಲಿಯಲೇ? ಬರೀ ಜಯರಾಮನಲ್ಲ, ಸಾಹಸ ಸಿಂಹನೆಂದು ನಾಮಾಂಕಿತಗೊಂಡಿರುವ ಇನ್ಸ್ಪೆಕ್ಟರ್ ಜಯರಾಮ್. ಖಂಡು, ನೀನ್ ಹಾಕಿರೋದು ಕಾಕಿ, ನಾನು ಹಾಕಿರೋದು ಖಾದಿ. ನಿನ್ನಂತ ಕಾಕಿಗಳನ್ನು ಇಂಚಿಂಚಲ್ಲಿ ಹೊಡೆಯೋ ಕೌದಿ ಕದರ್ ರೌಡಿ. ನೀನು ಕಾಕಿ ಅರಿವಿ ಹಾಕಿ ಡ್ಯೂಟಿಲಿದ್ದಾಗ ಮಾತ್ರ ನೀನು ಇನ್ಸ್ಪೆಕ್ಟರ್. ಈಗ ನೀನೊಬ್ಬ ಮಾಮೂಲಿ ಕಚಡ ಕಚಡ ರೌಡಿ. ಲೇ ಜೈರಾಮ್, ಲೇ ಕರ್ಮೇಂದ್ರ, ಅಸಹಾಯಕ ಸ್ಥಿತಿಯಲ್ಲಿ ನರಳುತ್ತಿರುವ ಒಂದು ಹೆಣ್ಣನ್ನ ನಿನ್ನಂತ ಕಾಮುಕನ ಕೈಯ ಕೊಟ್ಟು ಹೋಗಕ ಹೇಳಿಯಲ್ಲ. ನನಗೆ ಸಹೋದರನಾದರೂ ಅಷ್ಟೇ, ಬುಸುಗುಟ್ಟುವ ಸರ್ಪನಾದರೂ ಅಷ್ಟೇ. ಇಂಥ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದರೆ ವರದೆ ಗುಂಡಿಗೆಯನ್ನು ಸೀಳಿ ಬರಬರವೆ. ಅದರ ಬಿಸಿ ರಕ್ತದಲ್ಲಿ ಸ್ನಾನ ಮಾಡಿ ಕನ್ನಡದ ಭದ್ರ ಬುನಾದಿಗೆ ಶಾಂತಿ ಎಂಬ ರಾಷ್ಟ್ರ ಧ್ವಜವನ್ನ ಏರಿಸಿದ್ರ
ನನ್ನ ಹೆಸರು ಸಬ್ ಇನ್ಸ್ಪೆಕ್ಟರ್ ಜಯರಾಮನೇ ಅಲ್ಲ. ಜೈರಾಮ್ ನನ್ನಂತ ಕಿಲಾಡಿಗಳ ಕೈಯಲ್ಲಿ ಸಿಕ್ಕು ವಿಲದೆ ಒದ್ದಾಡುತ್ತಿರುವಲೇ ಆ ನಿನ್ನ ರಾಷ್ಟ್ರಧ್ವಜ ಸತ್ತಿಲ್ಲದೆ ಹತ್ತು ಬಾಳಾಗುವುದು ಜೋಗಿ. ಘನತೆ ಗೌರವದಿಂದ ಮೆರೆಯಬೇಕೆಂದಿರುವ ಈ ಕರ್ಮೇಂದ್ರನಿಗೆ ಸವಾಲು ಹಾಕಿದರಲೇ ನಿನ್ನ ಅಧಿಕಾರಕ್ಕೆ ಕುಂದು ತರುವೆಯ ಚಾರ. ನನ್ನ ಅಧಿಕಾರಕ್ಕೆ ಕುಂದು ತರುವ ಹುಚ್ಚ ರಂಗ ಬೊಗಳಿದ್ರ ನಿನ್ನ ದೇಹ ಬಿಡಿ ಬಿಡಿಯಾಗಿ ಬಿದ್ದಿದ್ದಲೇ ಎಚ್ಚರ. ಜೈರಾಮ್, ಅನ್ಯಾಯ ಅಧರ್ಮದಿಂದ ತುಂಬಿ ತುಳುಕುತ್ತಿರುವ ನಿನ್ನ ಅಧಿಕಾರಕ್ಕೆ ಸವಾಲು ಹಾಕಿ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ಹೊಟ್ಟ ಹಾಸದಿಂದಲೇ ಈ ಹುಡುಗಿಯ ಕೈ ಹಿಡಿದು ಮೆರೆಯದಿದ್ದರಲೇ ನನ್ನ ಹೆಸರು ಕರ್ಮಗೆಟ್ಟ ಕರ್ಮೇಂದ್ರನೇ ಅಲ್ಲ. ಯಾಕೆ ಸಾಕಾಯ್ತಾ? ಆಗ್ಲೇಬೇಕು, ಆಗಿರ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗ ಕರ್ಕೊಂಡ್ ಬಂದಿತ್ತು. ನಿನಗೆ ಪ್ರಮೋಷನ್ ಕೊಟ್ಟಿತ್ತು ನನ್ನ ಡಿಪಾರ್ಟ್ಮೆಂಟ್, ನಿನ್ ಡಿಪಾರ್ಟ್ಮೆಂಟೇ. ಆದ್ರೆ ಮಾಗ್ಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿತ್ತು ಇಂಡಿಯಾ ಮ್ಯಾಪ್ ನಲ್ಲಿರೋ ನಿನ್ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿರೋ ನಿನ್ನ ಊರಿಗೆ ಕರ್ಸಿ ನನ್ಗೆ ಬಿಟ್ಟಿ ಅಲ್ವಾ? ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನೇರಿಯ. ನಾನು ಉಡುಪಿ ಮಂಗಳೂರಲ್ಲಿ ಗುಡುಗಿದ್ರೆ ಹಾರ್ಬಾರ್ ನಡ್ಗೋಗುತ್ತೆ. ಕೈ ಹತ್ತಿದ ತಕ್ಷಣ ಅಂದ್ರೆ ರಿಯಲ್ ಎಸ್ಟೇಟ್ ನಡಗೋಗುತ್ತೆ. ಇದು ಆರ್ಬದ ಕೋಟೆ ಕಡ. ಜೈರಾಮ್, ಕಾಕಿಯರಿವು ಹಾಕಿರನ್ನ ಕೊಬ್ಬಿನಲ್ಲಿ ನನಗೆ ಯಾವ ಅವಮಾನ ಮಾಡಿಯೋ ಅದೇ ರೀತಿ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಬೆರಳಿಟ್ಟು ಆಡಿಸ್ತಾನೆ ಇರ್ತಾನೆ. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಈ ಕರ್ಮೆ ನಂದೆ ಹಾಕೊಂಡೆ ಅಂತ ಒಂದೊಂದು ದಿನ ಒಂದೊಂದು ಕ್ಷಣ ಪ್ರತಿ ಕ್ಷಣ ನೀನು ನಿದ್ದೆ ಇಲ್ಲದೆ ಬದುಕಿರ್ಬೇಕು. ಇಟ್ ಇಸ್ ಮೈ ಚಾಲೆಂಜ್. ಹೋಗಲೆ ಕರ್ಮೇಂದ್ರ, ಹೋಗು. ಆರೋ ದೀಪದ ಊರಿನ ಬಹಳ ಜೋರಂತ ಅಂದು ಆ ದ್ರೌಪದಿಯನ್ನು ಕೆಣಕಿದ ದುಷ್ಟ ದುರ್ಯೋಧನನಿಂದ ಮಹಾಭಾರತನ ನಡೀತಂತ. ಸೀತೆಯನ್ನು ಕೆಳಿಸಿದ ನಿನ್ನಂತ ಕೆಟ್ಟ ಕರ್ಮೇಂದ್ರ ರಾವಣನಿಂದ ರಾಮಾಯಣನ ನಡೀತ. ಇಂದು ಈ ಜಯಶ್ರೀಯ ಕೈ ಹಿಡಿದಿ ಎಂದ ಮ್ಯಾಗ ಲೇ ಕರ್ಮೇಂದ್ರ, ಇಂದು ನಡೀತಾ ಇದ್ದಲೇ ನನಗೂ ನಿನಗೂ ಧರ್ಮ ಕರ್ಮದ ಯುದ್ಧ. ಜಯಶ್ರೀ, ಒಬ್ಬಂಟಿಗಳಾಗಿ ನೀನು ಈ ಕಡೆಗೆ ಬಂದಿರು. ಇಲ್ಲಿ ಸಾಹಿಬ್, ಬೇಟೆಗಾರನ ಬಲಿಯಿಂದ ಪಾರು ಪಡೆದಕ್ಕೆ ತುಂಬಾ ಧನ್ಯವಾದಗಳು. ದೇವರ ದರ್ಶನಕ್ಕೆ ಹೊರಟಿರುವ ಜಯಶ್ರೀ ಕೈ ಹಿಡಿದು ಈ ದೇವರ ಸನ್ನಿಧಿಯಲ್ಲಿ ನೀವೇ ನನ್ನ ಪತಿ ಆಗಬೇಕು. ಜಯಶ್ರೀ, ಭಾಸ್ಕರನ ವಾಸದಿಂದ ಉದಯಿಸಿ ಚಿಮ್ಮಿ ಬರುವ ಈ ನಿನ್ನ ಚೆಲುವಿನ ಚಿತ್ರನಾಯಕಿಗೆ ಯಾಕೆ ಸಂಶಯ ಇದೆನಾ? ಹಾಗಾದ್ರೆ ರವಿ ಕಿರಣ ತುಂಬಿದ ಈ ನನ್ನ ಬಾಳಿಗೆ ಇಂಪಾದ ಹಾಡ ಹಾಡಿ ನನ್ನ ಬಾಳಿಗೆ ಬೆಳಕಾಗಿಲ್ಲ. ಕೋಗಿಲೆಯ ಕಂಠವನ್ನೇ ಗೆದ್ದ ನಿನ್ನಂತ ಪ್ರಣಯ ಪಕ್ಷಿ ನನ್ನಲ್ಲಿರುವಾಗ ನನಗೇಕೆ ಹಾಡಿನ ಚಿಂತೆ? ತಂಪಾಗಿ ಬರುವ ಈ ಇಂಪಾದ ಸುಳಿಗಾಳಿಯಲ್ಲಿ ನೀನೇ ಹಾಡಿ ಮನ ತಣಿಸು ನಿನ್ನ ಪ್ರಿಯಕರ. ಇಂದು ಆನಂದನ ತಾಳಲಾರೆ ನಿನ್ನ ಮಾತಲ್ಲೇ ನಾ ಹೇಳಲಾರೆ.
ಆನಂದ ನಾ ತಾಳಲಾರೆ ನಿನ್ನ ಮಾತಲ್ಲಿ ನಾ ಕೇಳಲಾರೆ ಇನ್ನು ಉಳಿಸಿದ ಬೈಕಿಗಳು ಬಂಡೆ ಹೊಸ ಹೊಸ ಕನಸುಗಳು ನನ್ನ ಬಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನ ಇಂದು ಆನಂದ ನಾ ತಾಳಲಾರೆ ನಿನ್ನ ಮಾತಲ್ಲಿ ನಾ ಹೇಳಲಾರೆ ನನ್ನ ಕುಣಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನವನೇ ಆನಂದ ನಾ ತಾಳಲಾರೆ ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನ ಇಲ್ಲತೆ ಬಳಸುತ್ತಿದೆ ಆದರೆ ಬೇಕೆಂದು ಬರವನ ನಿನ್ನಂತೆ ಅನುರಾಗದೆ ನಲಿಯುತ್ತದೆ ಹೊಸ ಹೂಗಳಲ್ಲಿ ಜೈನರ ಹಿರಿತ ತುಂಬಿಗಳು ನಮ್ಮಂತೆ ಬಂದಾಗಲು ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದ ಗಾಳಿ ಬಳಿ ಸೇರಿದ ನಿನ್ನೆಂದೆಂದು ಇಂದು ಆನಂದ ನಾ ತಾಳಲಾರೆ ನಿನ್ನ ಮಾತಲ್ಲಿ ನಾ ಹೇಳಲಾರೆ ಇಂದು ಕುಣಿಸುಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನವನೇ ಇಂದು ಆನಂದ ನಾ ತಾಳಲಾರೆ ನನ್ನ ಕುಡಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಡಿಸಲು ಕಂಡೆ ಹೊಸ ಇಂದು ನನ್ನವನೇ
ಹೇಳು